ಹಾಯ್, ಎಲ್ಲ ಕೆ ಪಿ ಎಸ್ ಸಿ ಆಕಾಂಕ್ಷಿಗಳಿಗೆ ನಮಸ್ಕಾರ. ನನ್ನ ಹೆಸರು ಜಗದೀಶ್ ಅಡಾಳಿ ಅಂತ. ಐ ಆಮ್ ಅ ಬಿ ಕಾಮ್ ಗ್ರ್ಯಾಜುಯೇಟ್ ಆ್ಯಂಡ್ ಐ ಹ್ಯಾವ್ ಆಲ್ಸೋ ಕ್ಲಿಯರ್ಡ್ ದಿ ಸಿ ಎ ಇಂಟರ್ಮೀಡಿಯೇಟ್ ಕೋರ್ಸ್. ರೀಸೆಂಟ್ಲಿ ಐ ಹ್ಯಾವ್ ಸೆಲೆಕ್ಟೆಡ್ ಫಾರ್ ದಿ ಕರ್ನಾಟಕ ಗೆಜೆಟೆಡ್ ಪ್ರೊಫೆಷನರಿ ಎಕ್ಸಾಮಿನೇಷನ್ 2015 ಆ್ಯಂಡ್ ಐ ಹ್ಯಾವ್ ಸೆಕ್ಯೂರ್ 23rd ರ್ಯಾಂಕ್ ಆ್ಯಂಡ್ ಐ ಆಮ್ ಸೆಲೆಕ್ಟೆಡ್ ಆ್ಯಸ್ ಅನ್ ಅಸಿಸ್ಟೆಂಟ್ ಕಮಿಷನರ್ ಇನ್ ರೆವಿನ್ಯೂ ಡಿಪಾರ್ಟ್ಮೆಂಟ್. I have also given UPSC interviews two times, that is in 2019 and 2020 this year, and now I am waiting for my final result. So ee video da mukhya uddesha eno antandre ee lockdown sandarbhadalli naavu hege motivated aagirbeku matte namma study na discontinue aagidre hege reorient maadi kickstart maadbeku embodra bagge ಈ ವಿಡಿಯೋದಲ್ಲಿ ನಾನು ಬೇಸಿಕಲಿ ಮಾತನಾಡಲು ಬಯಸುತ್ತೇನೆ. ಸೊ ಈ ಪ್ರೆಸೆಂಟ್ ಸಿಚುವೇಷನ್ ಏನಾಗಿದೆ ಅಂದರೆ ಅನ್ಪ್ರಿಡಿಕ್ಟೇಬಲ್ ಸಿಚುವೇಷನ್ ಆಗಿದೆ. ಯಾಕಂದರೆ ಲಾಕ್ಡೌನ್ ಇನ್ನೂ ಎಷ್ಟು ದಿನ ಕಂಟಿನ್ಯೂ ಆಗುತ್ತೋ ಗೊತ್ತಿಲ್ಲ, ಮತ್ತು ಎಕ್ಸಾಮ್ಸ್ ಆಲ್ರೆಡಿ ಪೋಸ್ಟ್ಪೋನ್ ಆಗಿದೆ ಕೆ ಪಿ ಎಸ್ ಸಿ ಎಕ್ಸಾಮು. ಸೊ ಹೀಗಾಗಿ ಅದು ಯಾವಾಗ ನಡೆಯುತ್ತೋ ಅದು ಗೊತ್ತಿಲ್ಲ. ಸೊ ಮೇಲಾಗಿ ನಾವು ಐಸೋಲೇಷನ್ ಸ್ಥಿತಿಯಲ್ಲಿ ಇರಬೇಕಾದ ಸಂದರ್ಭದಲ್ಲಿ ನಮ್ಮ ಸಿಚುವೇಷನ್ನು ಸ್ಟಡಿಗೆ ಫೇವರೇಬಲ್ ಆಗಿಲ್ಲ. ಹೀಗಾಗಿ ಇವನ್ ದೋ ದಿ ಐಸೋಲೇಷನ್ ಈಸ್ ನಾಟ್ ನ್ಯೂ ಟು ದ ಸಿವಿಲ್ ಸರ್ವಿಸ್ ಆಸ್ಪಿರೆಂಟ್ಸ್, ಬಿಕಾಸ್ ಇಷ್ಟು ಸಿವಿಲ್ ಸರ್ವೆಂಟ್ ಆಗಬೇಕು ಅಂದರೆ ಅಟ್ಲೀಸ್ಟ್ 2-3 ವರ್ಷಗಳ ಕಠಿಣ ಪರಿಶ್ರಮ, ಡೈಲಿ 8-10 ಗಂಟೆ ವಿದ್ಯಾಭ್ಯಾಸ ಮಾಡಿದಾಗ ಮಾತ್ರ ಕ್ಲಿಯರ್ ಆಗೋ ಎಕ್ಸಾಮ್ಗೆ ನೀವು ಐಸೋಲೇಷನ್ ಆಗೇ ಸ್ಟಡಿ ಮಾಡಬೇಕಾಗತ್ತೆ. ಹೀಗಾಗಿ ಐಸೋಲೇಷನ್ನು ಈ ಪರಿಸ್ಥಿತಿ ನಮಗೇನು ಬೇರೆ ಅಲ್ಲ. ಆದರೆ ಈ ರೀತಿಯಾದ ಐಸೋಲೇಷನ್ನು ಯಾವಾಗ ನೀವು ಮನೆಯಲ್ಲಿ ಓದ್ತಾ ಇದ್ದೀರಾ, ಸರಿಯಾಗಿ ಬುಕ್ಸ್ ಇರೋದಿಲ್ಲ, ಅವೈಲೇಬಿಲಿಟಿ ಎನ್ವಿರಾನ್ಮೆಂಟ್ ಇರೋದಿಲ್ಲ, ಹೀಗಾಗಿ ಈ ಐಸೋಲೇಷನ್ ಸಿಚುವೇಷನ್ನು ತುಂಬ ಒಂದು ಡಿಫ್ರೆಂಟ್ ಆದ ಸಿಚುವೇಷನ್ ಆಗಿದೆ. ಹೀಗಾಗಿ ತೊಂದರೆ ಆಗ್ತಿರ್ಬೋದು ನಿಮಗೆಲ್ಲ. ಆದರೆ ಒಂದು ನೀವು ಗಮನಿಸಬೇಕಾದ ಅಂಶ ಏನು ಅಂತಂದರೆ ಈ ಐಸೋಲೇಷನ್ ಎಂಬ ಡಿಫಿಕಲ್ಟಿ ಮತ್ತು ಇದೊಂದು ಚೇಂಜು ಇದು ಎಲ್ಲರಿಗೂ ಆಗಿದೆ, ನಿಮಗಷ್ಟೇ ಅಂತಲ್ಲ, ಇದು ಎಲ್ಲರಿಗೂ ಆಗಿರೋದ್ರಿಂದ ಇದು ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವರು ಒಬ್ಬರಿಗೆ ಐಸೋಲೇಷನ್ ಸ್ಥಿತಿ ಆದಾಗ ಬೇರೆಯವ್ರಿಗೆ ಇಲ್ಲದೇ ಇದ್ದಾಗ ಅವರು ಆ ಸಿಚುವೇಷನನ್ನು ಯೂಸ್ ಮಾಡ್ಕೋಬೋದು ಸರಿಯಾಗಿ. ಹೀಗಾಗಿ ಎಲ್ಲರಿಗೂ ಈ ಸಿಚುವೇಷನ್ ಇರೋದರಿಂದ ಯಾರು ಇಲ್ಲಿ ಜಾಸ್ತಿ ಅಡ್ವಾಂಟೇಜಸ್ ಇಲ್ಲ, ಯಾರು ಡಿಸ್ಅಡ್ವಾಂಟೇಜಸ್ ಇಲ್ಲ. ಹೀಗಾಗಿ ಎಲ್ಲರೂ ಅದೇ ಸ್ಟೇಜಲ್ಲಿ ಇರ್ತಾರೆ. ಹೀಗಾಗಿ ಈ ಸಿಚುವೇಷನನ್ನು ಅಡ್ವಾಂಟೇಜ್ ಯಾರು ತೊಗೊಳ್ತಾರೋ ಅವರೇ ಮುಂದೆ ಬರಲಿಕ್ಕೆ ಹೆಲ್ಪ್ ಆಗೋದು. ಯಾಕಂದರೆ ಇದು 2-3 ತಿಂಗಳು ತುಂಬ ಕ್ರೂಷಿಯಲ್ ಪೀರಿಯಡ್ ಇರೋದರಿಂದ ನೀವು ಸರಿಯಾಗಿ ಫೋಕಸ್ ಮಾಡಿ, ಸ್ಟ್ರಾಟಜಿ ಮಾಡಿ, ಟೈಮ್ ಟೇಬಲ್ ಹಾಕಿ ಸ್ಟಡಿ ಮಾಡಿದ್ರಿ ಅಂದರೆ ಈಸಿಯಾಗಿ ಬೇರೆಯವ್ರಿಗಿಂತ ಜಂಪ್ ಆಗ್ಬೋದು. ಹೀಗಾಗಿ ನಿಮಗೆ ಬೇಸಿಕಲಿ ಚಾಲೆಂಜಸ್ ಏನೇನು ಇರ್ಬೋದು ಅಂದರೆ ನೀವು ನಿಮ್ಮ ಮನೆಯಲ್ಲಿ ಸ್ಟಡಿ ಮಾಡ್ತಿರ್ಬೋದು ಈಗ. ಯಾಕಂದರೆ ನೀವು ಲಾಕ್ಡೌನ್ ಟೈಮಲ್ಲಿ ನಿಮ್ಮ ಸರಿಯಾಗಿ ನಿಮ್ಮ ಲೈಬ್ರರಿಯಿಂದ ಹಾಗೆ ನಿಮ್ಮ ರೂಮಲ್ಲಿ ಇರ್ತಿರಲ್ಲ ಬೆಂಗಳೂರು ಮತ್ತು ಧಾರವಾಡದಿಂದ, ಅಲ್ಲಿಂದ ಬುಕ್ಸ್ ಸರಿಯಾಗಿ ತಂದಿರಲಿಕ್ಕಿಲ್ಲ, ಮೋಸ್ಟ್ಲಿ ಕಡಿಮೆ ಬುಕ್ಸ್ ತಂದಿರ್ಬೋದು. ಹೀಗಾಗಿ ಬುಕ್ಸಿನ ಅವೈಲೇಬಿಲಿಟಿ ಇರೋದಿಲ್ಲ, ಮತ್ತು ಎಕ್ಸಾಮ್ ಯಾವಾಗ ನಡೆಯುತ್ತೆ ಅದೊಂದು ಅನ್ಪ್ರೆಡಿಕ್ಟೆಬಿಲಿಟಿ ಇದೆ. ಹೀಗಾಗಿ ನಿಮ್ಗೆ ಸರಿಯಾಗಿ ಇಂಟ್ರೆಸ್ಟ್ ಬರ್ತಾ ಇರಲಿಕ್ಕಿಲ್ಲ ಸ್ಟಡಿ ಮಾಡಲಿಕ್ಕೆ. ಮತ್ತು ಯೂಶ್ವಲಿ ನೀವು ಲೈಬ್ರರಿಯಲ್ಲಿ ಸ್ಟಡಿ ಮಾಡಲಿಕ್ಕೆ ಅಡಿಕ್ಟ್ ಆಗಿದ್ದರೆ ನಿಮಗೆ ಮನೆಯಲ್ಲಿ ಸ್ಟಡಿ ಮಾಡಲಿಕ್ಕೂ ಆಗಲ್ಲ. ಈ ಸಿಚುವೇಷನಲ್ಲಿ ನೀವು ಕೆಲವೊಂದು ಥಿಂಗ್ಸನ್ನು ನಿಮ್ಮಲ್ಲಿ ವಿದಿನ್ ಚೇಂಜ್ ಮಾಡ್ಕೊಳ್ಳಿಕ್ಕೆ ಬೇಕು. ಅವು ಮೇನ್ಲಿ ಯಾವುವು ಅಂತಂದರೆ ನೀವು ಎಲ್ಲಿದ್ದೀರಾ ಅಲ್ಲ, ಎಲ್ಲಿ ಐಸೋಲೇಟ್ ಆಗಿದ್ದೀರಾ ಅಲ್ಲಿಂದ ಅದೇ ಮನೆಯಲ್ಲಿ ನೀವು ಸ್ಟಡಿ ಸ್ಟಾರ್ಟ್ ಮಾಡಲಿಕ್ಕೆ ಬೇಕು. ಇದಕ್ಕೆ ಮೊದಲನೇ ಸ್ಟೇಜ್ ಅಂದರೆ ನೀವು ಸ್ಟಡಿ ಆಗಲಿಲ್ಲ ಅಂದರೆ ಸುಮ್ಮನೆ ಕೂಡೋದನ್ನು ಅಟ್ಲೀಸ್ಟ್ 5-6 ಅವರ್ ಸುಮ್ಮನೆ ಕೂಡೋದನ್ನಾದರೂ ಕಲಿಬೇಕು. ಹೀಗಾಗಿ ಡೈಲಿ 1 ದಿವಸ ಕೂಡ್ತೀರಾ, 2 ದಿವಸ ಕೊಡ್ತೀರಾ, 3 ದಿವಸ ಕೊಡ್ತೀರಾ, ಅಲ್ಟಿಮೇಟ್ಲಿ ನಿಮಗದು ಸ್ಟಡಿ ಮಾಡಲಿಕ್ಕೆ ನೆಕ್ಸ್ಟ್ 5th-6th ಡೇ ಸ್ಟಡಿ ಮಾಡಲಿಕ್ಕೆ ಹಚ್ಚುತ್ತೆ. ಹೀಗಾಗಿ
ನೀವು ಮನೆಯಲ್ಲೇ ಸ್ಟಡಿ ಮಾಡೋ ಹ್ಯಾಬಿಟ್ ಬೆಳುತ್ತೆ ನಿಮಗೆ. ಇದು ಒಂದಾಯಿತು. ಮತ್ತು ನಿಮ್ಗೆ ಯಾವ್ಯಾವ ಬುಕ್ಸ್ ಪ್ರಾಬ್ಲಮ್ ಇದ್ದರೆ ನಿಮ್ಮ ಫ್ರೆಂಡ್ಸ್ ಹತ್ರ ಪಕ್ಕದಲ್ಲಿ ಯಾರಾದರೂ ಇದ್ದರೆ ಅವರು ಕೆಲವೊಂದು ಬುಕ್ಸ್ ತಂದಿರ್ತಾರೆ, ನೀವು ಕೆಲವೊಂದು ಬುಕ್ಸ್ ತಂದಿರ್ತಾರೆ, ನೀವು ಶೇರ್ ಮಾಡ್ಕೋಬೋದು. ಇದು ಒಂದನೇ ತಿಂಗು. ಎರಡನೇ ತಿಂಗು ಆನ್ಲೈನ್ ಮಟೀರಿಯಲಿಗೆ ತುಂಬ ಅವೈಲೇಬಲ್ ಇದೆ. ಆನ್ಲೈನ್ ಪಿ ಡಿ ಎಫ್ಸು ಸಿಗುತ್ತೆ, ಪ್ಲಸ್ ವಿಡಿಯೋಸು ಸಿಗುತ್ತೆ. ನೀವು ಆ ವಿಡಿಯೋಸ್ ತೊಗೊಂಡು ಪಿ ಡಿ ಎಫ್ಸ್ ತೊಗೊಂಡು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಲ್ಯಾಪ್ಟಾಪ್ ಇದ್ದರೆ, ಮೊಬೈಲ್ ಇದ್ದರೆ ಯೂಸ್ ಮಾಡ್ಕೋಬೋದು. ಅದು ತುಂಬ ಯೂಸ್ಫುಲ್ ಆಗಿದೆ. ಈಗ ಮತ್ತೊಂದು ಏನು ಹೇಳಬೇಕು ಅಂದರೆ, ನಿಮಗೆ ಕೆಲವೊಂದು ಪ್ರಿಲಿಮ್ಸ್ ಸೀಕ್ರೆಟ್ಸು ಮತ್ತು ಮೇನ್ ಸೀಕ್ರೆಟ್ಸ್ ಇದೆ. ಅಂದರೆ ಪ್ರಿಲಿಮ್ಸು ಅದನ್ನು ಮಾಡಿದ್ರೇ ಕ್ಲಿಯರ್ ಆಗುತ್ತೆ, ಮೇನ್ಸು ಅದನ್ನು ಮಾಡಿದ್ರೇ ಕ್ಲಿಯರ್ ಆಗುತ್ತೆ. ಹೀಗಾಗಿ ಪ್ರಿಲಿಮ್ಸಲ್ಲಿ ನೀವು ಜಾಸ್ತಿ ಫೋಕಸ್ ಮಾಡಿರ್ಬೇಕಾಗಿರೋದು ರಿವಿಷನ್ನು, ಕ್ವಶನ್ ಪೇಪರ್ ಸಾಲ್ವಿಂಗ್, ರಿವಿಷನ್ನು. ದಿಸ್ ಈಸ್ ದ ಫಾರ್ಮುಲಾ ಫಾರ್ ಕ್ಲಿಯರಿಂಗ್ ದ ಪ್ರಿಲಿಮ್ಸ್. ಆ್ಯಂಡ್ ವೆನ್ ಇಟ್ ಕಮ್ಸ್ ಟು ಮೇನ್ಸ್, ಯು ಹ್ಯಾವ್ ಟು ರೈಟ್, ರಿವೈಸ್ ಆ್ಯಂಡ್ ರೈಟ್. ಈ ಥ್ರೀ ವರ್ಡ್ಸ್ ಫಾರ್ಮುಲಾನ ನೀವು ನೆನಪಿಟ್ಕೊಂಡ್ರೆ, ಎರಡಕ್ಕೂ ಪ್ರಿಲಿಮ್ಸ್ಗೂ ಮೇನ್ಸ್ಗೂ, ಇದನ್ನು ಚಾಚು ತಪ್ಪದೆ ಫಾಲೋ ಮಾಡಿದ್ರೆ ನಿಮ್ಮನ್ನು ಪ್ರಿಲಿಮ್ಸಿಂದ ಮತ್ತು ಮೇನ್ಸಿಂದ ಪಾಸ್ ಆಗಲಿಕ್ಕೆ, ಫೇಲ್ ಆಗಲಿಕ್ಕೆ ಯಾರೂ ಬಿಡಲ್ಲ. ಹೀಗಾಗಿ ಪ್ರಿಲಿಮ್ಸಲ್ಲಿ ನೀವು ಎಷ್ಟು ರಿವೈಸ್ ಮಾಡ್ತಿರೋ, ಎಷ್ಟು ಪೇಪರ್ ಸಾಲ್ವ್ ಮಾಡ್ತಿರೋ, ಮತ್ತು ಎಷ್ಟು ರಿವೈಸ್ ಮಾಡ್ತಿರೋ, ಇದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ರಿವಿಷನ್ಗೆ ಮತ್ತು ರೈಟಿಂಗ್ ಎಕ್ಸಾಮ್ಗೆ ನಿಮ್ಮ ಹತ್ರ ಒಂದು ಕ್ಲಿಯರ್ ಕಟ್ ನೋಟ್ಸ್ ಇರಬೇಕಾಗತ್ತೆ. ಹೀಗಾಗಿ ಪ್ರತಿ ಒಂದು ಸಬ್ಜೆಕ್ಟ್ಗೆ ಒಂದೊಂದೇ ಬುಕ್ಕನ್ನು ಆಯ್ಕೆ ಮಾಡಿಕೊಂಡು ಅದರಿಂದ ನೀವು ನೋಟ್ಸ್ ಮಾಡ್ಕೊಂಡ್ರೆ ನಿಮ್ಮದೇ ಒಂದು ಸ್ವಂತ ನೋಟ್ಸ್ ಆಗುತ್ತೆ. ಅದನ್ನು ಆಮೇಲೆ ನೀವು ರಿವೈಸ್ ಮಾಡ್ಬೋದು ಎಷ್ಟು ಸಾರಿ ಬೇಕಾದರೂ. ಅದರ ಬೇಸಸ್ ಮೇಲೆ ಪೇಪರ್ ಸಾಲ್ವ್ ಮಾಡ್ಬೋದು, ಅದರ ಬೇಸಸ್ ಮೇಲೆ ಎಕ್ಸಾಮ್ಸು ಮಾಕ್ ಎಕ್ಸಾಮ್ಸು ಅಟೆಂಡ್ ಮಾಡ್ಬೋದು. ಅದನ್ನೇ ರಿವೈಸ್ ಮಾಡೋದು, ಮಾಕ್ ಎಕ್ಸಾಮ್ಸ್ ಅಟೆಂಡ್ ಮಾಡೋದು. ಹೀಗೆ ಮಾಡೋದ್ರಿಂದ ನಿಮಗೆ ಜಾಸ್ತಿ ಕನ್ಸೆಪ್ಚುವಲ್ ಕ್ಲ್ಯಾರಿಟಿ ಆಗುತ್ತೆ, ಪ್ಲಸ್ ನೆನಪು ಉಳಿಯಲು ತುಂಬ ಹೆಲ್ಪ್ ಆಗುತ್ತೆ. ಇದಲ್ಲದೆ ದಿಸ್ ಇಸ್ ವಾಟ್ ಟ್ರೈ ಟು ಸಾಲ್ವ್ ಮೋರ್ ನಂಬರ್ ಆಫ್ ಮಾಕ್ ಟೆಸ್ಟ್ ಆಫ್ ಡಿಫ್ರೆಂಟ್ ಇನ್ಸ್ಟಿಟ್ಯೂಟ್ಸ್ ಆ್ಯಂಡ್ ಟ್ರೈ ಟು ಸಾಲ್ವ್ ದಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರಿಂದ ಡೈರೆಕ್ಟ್ಲಿ ಕ್ವಶನ್ಸ್ ಬರುತ್ತೆ. ಅಲ್ಲದೆ ಹೊರಗಿಂದ ಇನ್ಸ್ಟಿಟ್ಯೂಟಿಂದ ಮಾಕ್ ಟೆಸ್ಟ್ ಸಾಲ್ವ್ ಮಾಡಿದ್ರೆ ಅಲ್ಲಿಂದನೂ ಕರೆಂಟ್ ಅಫೇರ್ಸ್ ಕ್ವಶನ್ನು, ಬೇಸಿಕ್ ಕ್ವಶನ್ನು ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಈ ಟೈಮಲ್ಲಿ ಆಲ್ರೆಡಿ 2-3 ತಿಂಗಳು ಪ್ರಿಲಿಮ್ಸ್ ಎಕ್ಸ್ಟೆಂಡ್ ಆಗ್ಬೋದು. ಈ ಟೈಮನ್ನು ನೀವು ಪ್ರಿಲಿಮ್ಸ್ ಅಷ್ಟೇ ಅಲ್ಲದೆ ಮೇನ್ಸ್ಗೂ ಯುಟಿಲೈಸ್ ಮಾಡ್ಕೊಂಡ್ರೆ ಪ್ರಿಲಿಮ್ಸ್ ಮುಗಿದ ಮೇಲೆ ನೀವು ಈ ಮೇನ್ಸ್ ಈಸಿಯಾಗಿ ಮಾಡ್ಬೋದು. ಯಾಕಂದರೆ ಪ್ರಿಲಿಮ್ಸ್ ಮುಗಿದ ಮೇಲೆ ಮೇನ್ಸ್ಗೆ ನೀವು ಹೊಸದಾಗಿ ಓದೋಕ್ಕಾಗಲ್ಲ. ಆವಾಗ ಏನಿದ್ರೂ ಟೈಮ್ ಜಸ್ಟ್ ರಿವಿಷನ್ನು ಪ್ಲಸ್ ರೈಟಿಂಗು, ರಿವಿಷನ್ನು ರೈಟಿಂಗು. ಇದು ತುಂಬ ಇಂಪಾರ್ಟೆಂಟ್, ಯಾಕಂದರೆ ಕಾಂಪಿಟೇಷನ್ ತುಂಬ ಹೆಚ್ಚಾಗ್ತಾ ಇದೆ. ಕಾಂಪಿಟೇಷನ್ ಇನ್ ಟರ್ಮ್ಸ್ ಆಫ್ ಯಾವ ರೀತಿ ಅಂದರೆ, ಮೊದಲನೇದಾಗಿ ನಂಬರ್ ಆಫ್ ವೆಕ್ಯಾನ್ಸೀಸ್ ಕಮ್ಮಿ ಆಗ್ತಾ ಇದೆ. ಮೊದಲು 2017ಗಿಂತ ಈ ಸಾರಿ 108 ವೆಕ್ಯಾನ್ಸೀಸ್ ಇದೆ. ಮತ್ತು ಈ ಸಾರಿ ಕಟ್ ಆಫು ಜಾಸ್ತಿ ಆಗೋ ಚಾನ್ಸಸ್ ಇದೆ. ಯಾಕಂದರೆ ಈ ಎಕ್ಸ್ಟ್ರಾ ಟೈಮಿಂದ ಅವೈಲೇಬಲ್ ಇರೋದರಿಂದ, ಮೇಯಲ್ಲಿ ಎಕ್ಸಾಮ್ ನಡೀಬೇಕಾಗಿತ್ತು, ಇನ್ನು ಗೊತ್ತಿಲ್ಲ ಯಾವಾಗ ನಡೆಯಬೋದು, ಮೋಸ್ಟ್ಲಿ ಸೆಪ್ಟೆಂಬರ್, ಆಗಸ್ಟು ಸೆಪ್ಟೆಂಬರ್ ಪೋಸ್ಟ್ಪೋನ್ ಆಗ್ಬೋದು. ಹೀಗಾಗಿ ಒಂದು 3-4 ತಿಂಗಳು ಎಕ್ಸ್ಟ್ರಾ ಸಿಗೋದ್ರಿಂದ ಕಾಂಪಿಟೇಷನ್ ಲೆವೆಲು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರೋ, ಎಷ್ಟು ಪೇಪರ್ ಸಾಲ್ವ್ ಮಾಡ್ತೀರೋ, ಎಷ್ಟು ರಿವಿಷನ್ ಮಾಡ್ತಿರೋ, ಅಷ್ಟು ನಿಮಗೆ ತುಂಬ ಅಡ್ವಾಂಟೇಜ್ ಆಗಿದೆ. ಮತ್ತೊಂದೇನು, ಈಗ ಆಲ್ರೆಡಿ ಹೇಳ್ದಂಗೆ ನೋಟ್ಸ್ ಮೇಕಿಂಗ್ ಈಸ್ ಅ ಟ್ರಿಕ್ಸ್ ಟು ಕ್ಲಿಯರ್ ಎನಿ ಎಕ್ಸಾಮಿನೇಷನ್. ನಿಮ್ಮ ಹತ್ರ ನಿಮ್ಮದೇ ಆದಂಥ ನೋಟ್ಸ್ ಇತ್ತು ಅಂದರೆ ನೀವು ಎಕ್ಸಾಮನ್ನು ಈಸಿಯಾಗಿ ಕ್ಲಿಯರ್ ಮಾಡ್ಬೋದು. ನೋಟ್ಸಲ್ಲಿ 2 ನೋಟ್ಸ್ ಬರುತ್ತೆ, ಒಂದು ಮೇನ್ ನೋಟ್ಸು, ಅದರಲ್ಲಿ ಎಂಟೈರ್ಲಿ ಫುಲ್ ನೋಟ್ಸ್ ಕವರ್ ಆಗಿರುತ್ತೆ. ಎರಡನೇದು ಶಾರ್ಟ್ ನೋಟ್ಸು, ಅದರಲ್ಲಿ ಬುಲೆಟ್ಸ್ ಪಾಯಿಂಟ್ಸಲ್ಲಿ ಕವರ್ ಆಗಿರುತ್ತೆ. ಈ ಮೇನ್ ನೋಟ್ಸು ನಿಮಗೆ ನಾರ್ಮಲ್ ಟೈಮಲ್ಲಿ ರಿವಿಷನ್ ಮಾಡಲಿಕ್ಕಾಗತ್ತೆ. ಈ ಬುಲೆಟ್ ಪಾಯಿಂಟ್ಸ್ ನೋಟ್ಸು, ಶಾರ್ಟ್ ನೋಟ್ಸು ಎಕ್ಸಾಮ್ ಟೈಮಲ್ಲಿ ತುಂಬ ಹ್ಯಾಂಡಿ ಆಗುತ್ತೆ. ಯಾಕಂದರೆ ಒಂದೇ ದಿನದಲ್ಲಿ 2-2 ಎಕ್ಸಾಮ್ ಇರೋದರಿಂದ ಕಂಟಿನ್ಯೂಸ್ಲಿ ನಿಮಗೆ ರಿವೈಸ್ ಮಾಡಲು, ಫುಲ್ ನೋಟ್ಸ್ ರಿವೈಸ್ ಮಾಡಲು ಟೈಮ್ ಸಿಗಲ್ಲ. ಹೀಗಾಗಿ ಆ ಟೈಮಲ್ಲಿ ನಿಮಗೆ ಶಾರ್ಟ್ ನೋಟ್ಸೇ ಬೇಕಾಗತ್ತೆ. ಹೀಗಾಗಿ ನೀವು ಈಗಲೇ ಶಾರ್ಟ್ ನೋಟ್ಸು ಪ್ರಿಪೇರ್ ಮಾಡಿಕೊಂಡಿದ್ರೆ
ಅದು ಎಕ್ಸಾಮ್ ಟೈಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ, ಮತ್ತು ಈಗ ಟೆಸ್ಟ್ ಬರೆಯೋ ಸಮಯದಲ್ಲೂ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹೀಗಾಗಿ ಯಾರ್ಯಾರ ಹತ್ರ ಟೈಮನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡಿಕೊಂಡು ಈ ಶಾರ್ಟ್ ನೋಟ್ ಮೇನ್ ನೋಟ್ಸು ಮತ್ತು ಶಾರ್ಟ್ ನೋಟ್ಸ್ ಈಗಲೇ ಮಾಡ್ಕೊಂಡ್ಬಿಟ್ರೆ ನೀವು ಮುಂದೆ ತುಂಬ ಈಸಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು, ನಾವು ಯಾವಾಗಲೂ ಪಾಸಿಟಿವ್ ಆಗಿರಬೇಕು ಮತ್ತು ಆಪ್ಟಿಮಿಸ್ಟಿಕ್ ಆಗಿರಬೇಕು. ಮತ್ತೊಂದು, ಸಿವಿಲ್ ಆಸ್ಪಿರೆಂಟ್ಸ್ಗೆ ಎಸ್ಪೆಷಲಿ ಡೈಲಿ 8-10 ಗಂಟೆ ಕೊಡೋದು ತುಂಬ ಎಸೆನ್ಷಿಯಲ್ ಆಗಿರುತ್ತೆ. ಅಂದ್ರೇ ಎಕ್ಸಾಮ್ ಕ್ಲಿಯರ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹೀಗಾಗಿ ಅವರ ಕಾನ್ಸಂಟ್ರೇಷನ್ ಲೆವೆಲು ತುಂಬ ಬೇಕಾಗಿರುತ್ತೆ, ಫಿಸಿಕಲ್ ಸ್ಟೆಮಿನಾನು ತುಂಬ ಇಂಪಾರ್ಟೆಂಟು. ಹೀಗಾಗಿ ನೀವು ಬರೀ ಓದೋದಷ್ಟೇ ಅಲ್ಲದೆ ಫಿಸಿಕಲ್ ಎಕ್ಸಸೈಸ್ಗೆ ಎಷ್ಟು ಮಹತ್ವ ಕೊಡ್ತಾರೋ, ಅಂದರೆ ಡೈಲಿ 1-2 ಗಂಟೆ ಫಿಸಿಕಲ್ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮ ಫಿಸಿಕಲು ಹಾಗೂ ಮೆಂಟಲಿ ಸ್ಟ್ರಾಂಗ್ ಆಗಿರ್ತೀರ. ಇದರಿಂದ ನಿಮ್ಮ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ ಮತ್ತು ನಿಮ್ಮ ಸ್ಟಡಿ ಟೈಮ್ ಕೂತ್ಕೊಳ್ಳೋ ಸ್ಟೆಮಿನಾನೂ ಜಾಸ್ತಿ ಆಗುತ್ತೆ. ಹೀಗಾಗಿ ಫಿಸಿಕಲ್ ಎಕ್ಸಸೈಸ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಿ. ಮತ್ತು ನೀವು ಏನಾದರೂ ನಿಮ್ಗೆ ಲೋ ಫೀಲ್ ಆದರೆ ನಿಮ್ಮ ಫಾಸ್ಟ್ ಎಫರ್ಟ್ಸನ್ನು ನೀವು ಎಷ್ಟು ಎಫರ್ಟ್ ಹಾಕಿದರೆ ಅದು ನೆನಪು ಮಾಡ್ಕೊಳ್ಳಿ. ಯಾಕಂದರೆ ಆವಾಗ ಎಫರ್ಟ್ ಹಾಕಿ ಈಗ ನೀವು ಎಫರ್ಟ್ ಹಾಕಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಈಗ ಹಿಂದ್ಗಡೆ ಹಾಕಿದ್ದ ಎಫರ್ಟ್ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದು ಏನೋ ಅಂತಾರಲ್ಲ, ಅಕ್ಕಿ ಕುದಿಯೋ ಮಠ ನಿಂತರು ಆರೋ ಮಠ ನಿಂದಿರಲಿಲ್ಲ ಅಂದಂಗೆ. ಹೀಗಾಗಿ ನೀವು ನಿಮ್ಮ ಎಫರ್ಟ್ಗೆ ಯಾವಾಗ ಬೆಲೆ ಬರುತ್ತೆ ಅಂದರೆ, ವೇಟೇಜ್ ಬರುತ್ತೆ ಅಂದರೆ, ಅದನ್ನು ಫುಲ್ಲಿ ಫೈನಲಿ ಅದಕ್ಕೆ ನೀವು ಎಫರ್ಟ್ ಹಾಕಿದಾಗ ಎಕ್ಸಾಮ್ ಕೊಟ್ಟಾಗಲೇ ಅದಕ್ಕೆ ಒಂದು ಬೆಲೆ ಬರುತ್ತೆ. ಹೀಗಾಗಿ ಇನ್ನೂ ಎಕ್ಸಾಮ್ ಮುಗಿದಿಲ್ಲ, ಇನ್ನೂ ಟೈಮ್ ಇದೆ. ಬೇರೆಯವರು ಅದನ್ನು ಎಡ್ಜನ್ನು ತಗೊಳ್ಳೋಕ್ಕಿಂತ ಮುಂಚೆನೇ ಎಲ್ಲರೂ ಅದನ್ನು ಯುಟಿಲೈಸ್ ಮಾಡ್ಕೋಬೇಕು. ಮತ್ತೊಂದೇನು ಅಂತಂದರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ನಂಬಿಕೆ ಜೀವನದಲ್ಲಿ ತುಂಬ ಇಂಪಾರ್ಟೆಂಟು. ನಾನು ಮಾಡ್ತೀನೋ ಅಥವಾ ಮಾಡಲ್ಲೋ ಅನ್ನೋದು ನಿಮಗೆ ಮೊದಲೇ ಗೊತ್ತಿದ್ದರೆ ನೀವು ಡೆಫಿನೆಟ್ಟಾಗಿ ಮಾಡ್ತೀರ, 100% ನಾನು ಇದನ್ನು ಗ್ಯಾರಂಟಿಯಾಗಿ ಕೊಡ್ತೀನಿ ನಾನು. ಮತ್ತೊಂದು, ಮೋಟಿವೇಶನ್ ಬಗ್ಗೆ ಮಾತಾಡೋವಾಗ ಮೋಟಿವೇಶನ್ನು ಯಾರಿಗೆ ಬೇಕಾಗುತ್ತೆ ಯೂಶ್ವಲಿ ಅಂತಂದರೆ, ಲೇಬರಿಗೆ ಬೇಕಾಗುತ್ತೆ, ವರ್ಕರಿಗೆ ಬೇಕಾಗುತ್ತೆ. ಯಾಕಂದರೆ ಅವರು ಅವರನ್ನು ಬ್ರೆಡನ್ನು ಅರ್ನ್ ಮಾಡ್ಕೋ ಸಲುವಾಗಿ ವರ್ಕ್ ಮಾಡ್ತಾಯಿರ್ತಾರೆ, ಲೇಬರ್ ಕೊಡ್ತಾಯಿರ್ತಾರೆ. ಹೀಗಾಗಿ ಅವರ ಯಾವಾಗ ಮೋಟಿವೇಶನ್ ಇರೋದಿಲ್ಲವೋ ಅವ್ರ ಕೆಲಸ ಕಡಿಮೆ ಆಗುತ್ತೆ. ಆದರೆ ಸಿವಿಲ್ ಸರ್ವಿಸ್ಗೆ ಬಂದಾಗ ಇಟ್ ಈಸ್ ನಾಟ್ ಅ ಜಾಬ್ ಬಟ್ ಇಟ್ ಈಸ್ ಅ ಸರ್ವಿಸ್, ಇಟ್ ಈಸ್ ರಿಯಲಿ ಎ ಸರ್ವಿಸ್. ಹೀಗಾಗಿ ಇಲ್ಲಿ ಮೋಟಿವೇಶನದ ಅವಶ್ಯಕತೆನೇ ಬೀಳೋದಿಲ್ಲ, ನಿಮ್ಮನ್ನು ನೀವು ಅಂತರಾಭಿಮುಖವಾಗಿ ಚೇಂಜ್ ಮಾಡ್ಕೋಬೇಕು. ಯು ಹ್ಯಾವ್ ಟು ಟ್ರಾನ್ಸ್ಫಾರ್ಮ್ ವಿದಿನ್. ಹೀಗಾಗಿ ನಿಮಗೆ ಲಾಂಗ್ ಟರ್ಮ್ ಮೋಟಿವೇಶನ್ ಬೇಕಾಗುತ್ತೆ. ನೀವು ಸಿವಿಲ್ ಸರ್ವಿಸನ್ನು ಒಂದು ಡ್ರೀಮ್ ಆಗಿ ತಗೋಬೇಕು. ಈಗ ಎಷ್ಟೋ ಜನ ಪ್ರೈವೇಟಲ್ಲಿ 100,000 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದ್ರನ್ನ ಬಿಟ್ಟು ಸಿವಿಲ್ ಸರ್ವಿಸ್ಗೆ ಬರ್ತಾರೆ. ಹೀಗಾಗಿ ನೀವು ಸಿವಿಲ್ ಸರ್ವಿಸನ್ನು ಒಂದು ಸರ್ವಿಸಾಗಿ ಕನ್ಸಿಡರ್ ಮಾಡೋದ್ರಿಂದ ನಿಮ್ಗೆ ಆಟೋಮೆಟಿಕ್ಕಾಗಿ ಮೋಟಿವೇಶನ್ ಬರುತ್ತೆ, ನೀವು ಸ್ಟಡಿ ಮಾಡ್ತೀರ. ಇದು ಮೋಟಿವೇಶನ್ ಹೇಗೆ ತಗೊಳ್ಳೋಕ್ಕೆ ಮತ್ತೊಂದು ವೇ ಅಂತಂದರೆ, ಈಗ ಆಲ್ರೆಡಿ ಗುಡ್ ಸಿವಿಲ್ ಸರ್ವೆಂಟ್ಸ್ ಇರ್ತಾರೆ, ಅವ್ರು ತುಂಬ ಒಳ್ಳೆ ಕೆಲಸ ಮಾಡ್ತಾಯಿರ್ತಾರೆ, ಅವ್ರ ಇನಿಷಿಯೇಟಿವ್ ಇರ್ತವೆ, ಅವರು ಡೈರೆಕ್ಟ್ಲಿ ವಿಡಿಯೋದಲ್ಲೂ ಬರ್ತಾಯಿರ್ತವೆ, ನ್ಯೂಸ್ ಪೇಪರಲ್ಲೂ ಬರ್ತಿರ್ತವೆ. ಈಗ ಅವ್ರನ್ನ ನೋಡೋದ್ರಿಂದ ನಿಮಗೆ ಒಂದು ಅವ್ರನ್ನ ಇಂಟರ್ನಲೈಸ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ನಿಮಗೆ ಮೋಟಿವೇಟೆಡ್ ಆಲ್ವೇಸ್ ಮೋಟಿವೇಶನ್ ಉಳಿಯುತ್ತೆ, ನಿಮಗೆ ನಿಮ್ಮನ್ನು ನಿಮಗೆ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಫೈನಲಿ, ಡ್ರೀಮ್ ಬಿಗ್, ಸ್ಟೇ ಪಾಸಿಟಿವ್, ವರ್ಕ್ ಹಾರ್ಡರ್ ಆ್ಯಂಡ್ ಎಂಜಾಯ್ ದಿ ಜರ್ನಿ. ದೇರ್ ಈಸ್ ನೋ ಶಾರ್ಟ್ಕಟ್ ಟು ದ ಸಕ್ಸಸ್. ಶಾರ್ಟ್ಕಟ್ಗೆ ಯಾವುದೂ ಈಸಿ ವೇ ಇಲ್ಲ. ಈಸಿ ವೇ ಅಂತಂದರೆ ನೀವು ಶಾರ್ಟ್ಕಟ್ ಸಕ್ಸಸ್ಗೆ ಹೋಗಬೇಕಾದ್ರೆ ಅಡ್ಡ ಹಾದಿ ಇಲ್ಲ ಯಾವುದು. ಲಾಂಗ್ ರೂಟಿಂದಾನೇ ಕರೆಕ್ಟಾಗಿ ಎಷ್ಟು ಸ್ಟಡಿ ಮಾಡಬೇಕು ಅಷ್ಟು ಸ್ಟಡಿ ಮಾಡಿದ್ರೇ ಹೋಗಬೇಕು. ಹೀಗಾಗಿ ಈ ಸಿವಿಲ್ ಸರ್ವಿಸಸ್ ಜರ್ನಿ ಏನಿದೆಯೋ ಇದನ್ನು ನೀವು ಅದರ ಜೊತೆಗೇ ಹೋಗಬೇಕು. ಯಾವುದು ಮಿಡ್ಲ್ ವೇ, ಮಿಡ್ಲ್ ಪಾತ್ ಇಲ್ಲ. ಅದರ ಜೊತೆಗೇ ಮತ್ತೊಂದು ಏನು ಹೇಳಬೇಕು ಅಂದರೆ, ನಾನು
ಈಗ ನಾನು ಅನ್ ಅಕಾಡೆಮಿ ಪ್ಲ್ಯಾಟ್ಫಾರ್ಮಲ್ಲಿ ಟೀಚ್ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ತುಂಬ ಜನ ಫ್ರೆಂಡ್ಸು ಮತ್ತು ಸ್ಟೂಡೆಂಟ್ಸು ಟೀಚ್ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಹೀಗಾಗಿ ನಿಮಗೆ ಯಾವುದಾದ್ರೂ ಟಾಪಿಕಲ್ಲಿ ಕ್ವರಿ ಇದ್ದರೆ, ಯಾವುದಾದ್ರೂ ಟಾಪಿಕ್ ಸ್ಪೆಸಿಫಿಕಲಿ ಬೇಕು ಅಂತಂದರೆ, ನೀವು ಕೆಳಗಡೆ ಕಮೆಂಟ್ ಮಾಡಬೇಕು, ನೀವು ಈ ಟಾಪಿಕ್ ಮೇಲೆ ವಿಡಿಯೋ ಮಾಡಿರಿ ಅಂತ. ನಾನದನ್ನು ನಾನು ವಿಡಿಯೋದಲ್ಲಿ ಕನ್ಸಿಡರ್ ಮಾಡ್ತೀನಿ. ಸೊ ಥ್ಯಾಂಕ್ ಯು, ಮತ್ತೆ ಸಿಗೋಣ. ಥ್ಯಾಂಕ್ ಯು.